ಮಾತು ಮಾತ್ರ ಪರರ ಮಾತು ಕೇಳಿ ನೀತಿ ಇಲ್ಲದೆ ಕೋತಿಯಂತೆ ಇಂಥ ಘಾತಕದ ಕೆಲಸವನ್ನು ಮಾಡಿದೆಯೇನೋ ಸೂತ ಸಂಭವನೇ. ನನ್ನ ಕಡೆಗೆ ಸ್ವಲ್ಪ ಮುಖಮಂಡಲವನ್ನೆತ್ತಿ ನೋಡು. ಭೂತಳ ಬೊಂಬೆಳಗಿಸುವ ಸೂರ್ಯ ಸಂಜಾತನೆಂದೆನಿಸಿ ಇಂಥ ಅಪಕೀರ್ತಿಯನ್ನು ಪಟ್ಟೆಯಲ್ಲೋ ಸೂತ ಸಂಭವನೇ. ಮಾತು ಮಾತ್ರದಲ್ಲಿ ಮಣ್ಣಿನೊಳಗೆ ಕೊಳೆತು ಹೋಗುವ ತೂತು ಮಡಿಕೆಯಂತೆ ಯಾತಕ್ಕೆ ಬಾರದ ಶರೀರದ ಮೇಲೆ ಪ್ರೀತಿಯನ್ನಿಟ್ಟು ಅನಂತ ಕಾಲ ಇರುವ ಕೀರ್ತಿಯನ್ನು ಸುಟ್ಟು ಭ್ರಷ್ಟ ಕ್ಲೇಶನಾದ ಈಶನು ಮೆಚ್ಚಲಾರನು. ಅದಮ್ಮ ಹಿಮ್ಮುಖದಲ್ಲಿ ನಿಂತುದನ್ನು ಬೊಮ್ಮುರಿದು ಮಂಡ ಎತ್ತಿ ಬಾಳುವುದಕ್ಕಿಂತ ಕಾಸಿಗೆ ಹಾಸ್ಯ ಪಡುವ ವೇಶ್ಯ ಗಣ್ಯರಿಗೆ ಹಾಸಿಗೆ ಹಾಸುವುದು ಲೇಸಲ್ಲವೇನೋ. ಭ್ರಷ್ಟ ಸುಡು ಸುಡು ನಿನ್ನ ಜನ್ಮವೇತು ರಣ ಹೇಳಿ ಗಂಡುಗಲಿಗಳ ಮುಂದೆ ಮುಖಮಂಡಲ ಒಂದೋರದ ಮಂಡೆ ಎಂಬಾಗಿ ಬಾಳುವುದಕ್ಕಿಂತ ಒಂದು ಗುಂಡು ಆದು ಪ್ರಾಣವನ್ನು ಬಿಡುವುದು ಲೇಸಲ್ಲವೇನೋ. ಭ್ರಷ್ಟ ತೂ ಪರಮ ಪಾಪಿಷ್ಟ ಮೆಲ್ಲನೆ ಹಾಕಿ ಕುಳಿತಿಯಲ್ಲ ಮೋಸದ ಕಡೆ ಸಮ್ಮುಖದಲ್ಲಿಂದ ಪ್ರಾಣವನ್ನಾದರ ಕೊಡವನೆಂದ ನಿನ್ನ ಎಡಕ್ಕೆ ಹಣ ಹಣ ಹೊಡೆದುಕೊಂಡು ಹೇಳಿದನಲ್ಲೋ ಏನು ಹರಿಯದ ತರುಣನ ಹೆಪ್ಪ ದುರಧೀರನಾದವರ ಮೆಚ್ಚರೆಂದ ಪರಿಪಿರಿಯಿಂದ ಬೇಡಿಕೊಂಡನಲ್ಲೋ ಶ್ರೇಷ್ಠನಾದ ಕೌರವನ ಎನ್ನ ಮೇಲೆ ನಿಷ್ಠರಗೊಂಡರ ಚಿಂತೆ ಇಲ್ಲವೇ. ಹೊಟ್ಟೆ ಪಟ್ಟೆ ಅನ್ನ ತಿನ್ನವ ನಿನ್ನ ಹೊಟ್ಟೆ ನಟ್ಟಗೆ ಸೆಳ್ಳದರ ಉತ್ತರ ಕೋಪ ಮಾತ್ರ ಶಾಂತಿಯಾಗದ. ಹುಡುಗನ ಕಡೆಯಿಂದ ರಣ ಹೇಳಿ ಎನಿಸಿದೆಯಾ ದೇಹಂದವನಿಗೆ ಪ್ರಾಣವನ್ನಾದರೂ ಕೊಡುವ ತ್ರಾಣಕರಿಗೆ ಎಂತ ಮೋಸ ಮಾಡಿದರೆ ಇನ್ನಾದರೆ ನಿಮ್ಮ ಮನಸ್ಸು ತಣ್ಣವಾಗಿದ್ದೇನು ದ್ರೋಣ. ಚೋಳಿಗಳು ಓಹೋ ಕರ್ಣ ಇಷ್ಟು ಕೋಪ ಸಾಮ್ರಾಜ್ಯವು ಕೌರವನ ಸೈನ್ಯವಲ್ಲ ನೆಸೆಸಿ ಹೋದರೂ ಎನಿಗೆ ಬಂದ ಹೆಸರವೇನು. ಕಾರ್ಯಕ್ಕೆ ನಿನಗೆ ಹೇಳಿದನಲ್ಲ ಎಲ್ಲ ಕಡೆ ತಪ್ಪೇನಿದರೆ ನುಡಿಯಬಾರದು ಅಂತ ದ್ರೋಣರೇ. ಸಾಕು ಸಾಕು ನಿನ್ನ ನುಡಿಗೆ ಎನಿಗೆ ಮೂಲವಾಯಿತು. ಇಂಥ ಅಪಕೀರ್ತಿ ಬಂದದಿಗಿತ್ತು ಇದನಿಗೆ ಮೊದಲೇ ತಿಳಿದಿದ್ದರೆ ಈಗ ಬಂದರ ತೊಂದರೆ ಏನಾಯ್ತು ಕರ್ಣ. ನಿನ್ನಿಂದ ಎನಿಗೆ ಚೋಣಿಗಳ ಅಪಕೀರ್ತಿ ಸಂಪಾದನೆ ದಂಡಿಯಾಗಿತ್ತು. ಸೂರ್ಯ ಸಂಭವ ನೀನು ಏತಕ್ಕೆ ಇಷ್ಟು ಕೋಪದಿಂದ ಮಾತನಾಡಿದೆ. ನಿನ್ನಂತೆ ಕುರು ಮಂಡಲೇಚನ ಮುಂದೆ ಪಾಂಡವರು 5 ಚಿರ ಚಂಡ ಆಡುವಿನಂದು ಆಡಿದ ನುಡಿಗೆ ವಚನ ಬೆಚ್ಚ ನಾನಾಗವನಿಲ್ಲ. ಅಬ್ಬೋ ರವಿನಂದನ ಭಾರತ ಜನಂದನ ನಿನಗೆ ಹೇಳಿದ ಸೇನಾಧಿಪತಿ ಪಟ್ಟವನ್ನು ಕೌರವನಲ್ಲಿಗೆ ಹೋಗಿ ಒಪ್ಪಿಸಿ ಹೋಗ ನಡಿ ಸಾರಥಿ. ದ್ರೋಣರೇ ನಿಲ್ಲಿರೆ. ಕೌರವೇಂದ್ರನಲ್ಲಿಗೆ ಮಾತ್ರ ಹೋಗಬೇಡಿರಿ. ಪಾಪ ಪಾಪ ನಿಮ್ಮ ಕಡೆ ತಪ್ಪೇನಿದೆ. ಕೌರವೇಂದ್ರಂ ಗೆಲ್ಲುವುದಕ್ಕೆ ಸಹಾಯವನ್ನು ಮಾಡಿದರೆ ದೊಡ್ಡ ಅಭಿಮಾನ್ಯವನ್ನು ಮುಂಭಾಗಕ್ಕೆ ಯುದ್ಧವನ್ನು ಮಾಡಿ ದ್ರೋಣ. ಹಾಗೆ ನೋಡಿ ಕೃಪಾ ಸ್ವತಃ ಸುಪಟ ನಾಯಕರೇ ತಡವೇತಕ್ಕೆ ಓರನ ಶಾಪವನ್ನು ಮುರಿದನು ರವಿಸುತ್ತನು ಅಭಿಮಾನ್ಯವನ್ನು ನಿರಾಯನ್ನು ಮಾಡಿ ನಿಲ್ಲಿಸೇನು. ನಿಮ್ಮ ಇದೇ ಸಮಯ ನಿಮ್ಮ ಎದೆಯನ್ನು ಏರಿಸಿರಿ. ಪಾರ್ಥನಂದನಾದ ಕುದುರೆ ಸಾರಥಿಗಳನ್ನು ತೊರೆಯಿರಿ. ಅಭಿಮಾನ್ಯವನ್ನು ಹೃದಯದೊಳಗೆ ರುಧಿರಂ ತೆಗೆದು ಒಯ್ಯಿರಿ. ನಿಮ್ಮ ಚಮತ್ಕಾರವನ್ನು ಮರೆಯಬೇಡಿರಿ. ಬಳಿರೆಯಲ್ಲ ಈ ಸಾರಥಿ ನೋಡಿದೆಯ ಕರ್ಣನು ಮಾಡಿದ ಮೋಸದ ರೀತಿ. ನೋಡಿದಿನಿ ದೇವ. ಕರ ಸರೋಜದೊಳ ಕಾರ್ಮುಖವಿಲ್ಲದ ಸುಳಿವು ಕಂಡು ಬಲಶಾಲಿಗಳಂತೆ ಅತಿರದರ್ಶಯಾಯವನ್ನು ಮೂಡಿ ಕನಕನು ರಥವನ್ನು ತೆರೆದನು. ಅಶ್ವತ್ಥಾಮನು ಇಕೋ ಎನ್ನ ಸಾರಥಿಯನ್ನು ಹೌದು ದೇವ.
ಸಾರಥಿ ಭೂಪತಿ ಕೃಪಾಚಾರ್ಯರೆಂಬುವನು ಎನ್ನಯದು ಜಪತಾಕಿಗಳನ್ನು ಆರಿಸಿದನು. ತಡೆಯುವುದಕ್ಕೆ ಧನುವಿಲ್ಲ, ಮುಂದಡಿ ಇಡುವುದಕ್ಕೆ ರಥದೊಳಗಿನ ಸಾರಥಿ ಇಲ್ಲ. ಹೌದು ದೇವ. ಸಾರಥಿ ಭೂಪತಿ ಮುರಿದವನ ತಲೆಯನ್ನು ಆಗವರೆಗೂ ತುಳಿದು ಬಿಡುತ್ತಿದ್ದನು. ಮನೆ ಒದರ ಬೇಡಿರಿ ಅಂತ ಬಲಾಢ್ಯರ ಬಂದರ ಎದೆಗೊಟ್ಟವು ತತಿ ಕೋಪಾಗ್ನೆಯಿಂದ ಕೌರವರ ಬಲ ಬೆದರುವಂತೆ ಜಡದಿರುವ ಸಿಂಹ ಮಾಡುವನು. ಸಾರಥಿ ನೋಡಿದೆ ಅಭಿಮಾನವನ ಭುಜವರ್ಗಕ್ಕೆ ಈ ಆಳು ರಂಡ ಗಂಡನು ಕೋಪಾಗ್ನಿಯಿಂದ ಕೂಡಿದ ಹೃದಯದ ಬಿಡಗಣ್ಣ ಕಂಪಗ ಮಾಡಿ ಅವನ ಘಟದಿಂದ ನಮ್ಮ ಸೈನ್ಯವ ಭೀಕರದವರ ಓಡಿಸಿದೆಯೇನೋ ಎಲೈ ಅದಮ ದಂಡವೆಂಬ ಶೌರ್ಯಗಳಿಗೆ ವಿಷಕಗಳ ಮಳವಡಿಸ ನಿಮ್ಮ ಖಡ್ಗವನ ಈ ಕುಟ್ಭೂಮಿಗೆ ಗಿಡಗಿದನ ಪಾರ್ಥ ಸಂಭವ ಕಲಿಸ ಬಿದ್ದಿರುವುದು ನೋಡಲಿಲ್ಲ. ಎಲ್ಲ ಈ ಸೂತ ಸಂಭವ ಎಂತರನ್ನ ಹೇಟಿ ಮಾತುಗಳನ್ನು ಆಡಿದೆಯೋ ಎನ್ನ ಮುಂದೆ ಈ ಕ್ಷಣವ ದಾಕ್ಷಣವೇ ನಾನೇನು ಬೆದರಬಲ್ಲನೆ. ಮದ್ದ ಮುಖರನ್ನ ಸಡ್ಡ ಬಡ್ಡದ ಮದ ಗಡ್ಡದ ಬಗದ ದಂಡವನ್ನ ಗರ್ರನೆ ತಿರುಗಿಸ ಬೆದರುವಂತೆ ಜಡದಿರುವನು ನೋಡು. ಈ ಸಾರಥೆ ಈ ಕಬ್ಬಲಿಗೆ ನಂಬ ಕರ್ಣನು ಎನ್ನಯ ಗದರ್ ದಂಡದ ದೆಬ್ಬೆಗೆ 500 ಹೆಜ್ಜೆಯಿಂದ ಹಿಂದಕ್ಕೆ ಸರಿ ಧ್ರುಪದನ ತೇರಿನ ತುರಂಗವನ್ನು ದ್ರೋಣನ ರಥವನ್ನು ಪುಡಿ ಪುಡಿ ಮಾಡಿದನು. ಅಶ್ವತ್ಥಾಮನ ಕರಿಯಂ ಸರ್ರನೆ ಸೀಳಿದನು. ದುಶ್ಯಾಸನನ ಮುಖಬೊಮ್ಮೆಯನ್ನ ಪಾದ ಚರಣಗಳಿಂದ ಒದ್ದನು ಸಾರಥಿ. ನೋಡಿದೀನಿ ಭೂಪತಿ. ಕೃಷ್ಣಾರ್ಜುನ ರೆಡಾಗಿರ್ಬೇಕು, ಕೃಷ್ಣಾರ್ಜುನ ರೆಡಾಗಿರ್ಬೇಕು. ಸೂರ್ಯನಂದನ ಹೊತ್ತು ನೆತ್ತ ಪರಾಕ್ರಮಿಗಳಾದ ರಥವನ್ನು ಗತಿಗಡಿಸಿದೆ. ತ್ರಾಣಿಕರಾದ ದ್ರೋಣಿದ ರಥವನ್ನು ದಂಡಕರ ಕಮಲ ಸಹಿತ ಇದರ ಗುರುಳುತ್ತ ಉರುಸೂಸುತ್ತ ಸರ್ವ ಸೌರ್ಯಗಳ ಮಡೆಬಡೆಯುವನ ಗೌರ್ಯದವ್ಯಗಳೆಲ್ಲ ದಟ್ಟನೆ ಭೂತಳದ ಮೇಲೆ ಬೀಳುವಂತೆ ಬಡಿಯುವ ಅದ್ಭುತದ ಬಡ್ಡದ ತಪ್ಪಿಗೆ ನಿನ್ನ ಸತ್ವವು ನಿಂತಿದ್ದ ಪಾರ್ಥ ಎಲ್ಲ ಈ ಕರ್ಣ ಎಂತರನ್ನ ಹೇಟಿ ಮಾತುಗಳನ್ನಾಡಿದೆ ಎನ್ನ ಮುಂದೆ ಈ ಕ್ಷಣ. ಕರಾಳವು ಪೋ ದಕ್ಷಿಣವೇ ಎನ್ನಯ್ಯ ಪುರುತರ ಪೌರುಷವೇನಾದರೂ ಕಡಿಮೆಯಾಗಬಲ್ಲದೆ. ನಿನ್ನಂತೆ ಎಂಭಾಗದಲ್ಲೇ ನಿಂತ ಜೀವಿಸುವ ಅದಮ ಎನ್ನ ಚರಣ ತಳ್ಳದಿಂದ ಒದ್ದರತ ದಂಚೆಗಳಂ ಎನ್ನ ಬಾಹುಗಳಂ ತೋರಿಸ ಅಧಿಕಾರಗಲ್ಲದೊಳ್ಳ ಮೆರೆಯುವ ಚಕ್ರದಂತೆ ಸುರಾದಿಗಳು ಬೆದರುವಂತೆ ಕಲನ ಚಕ್ರದಂತೆ ಅದ್ಭುತವಾದ ಯುದ್ಧ ಮಂಡಲದೊಳ ಬಳಿಯ ನೋಡು. ಅದಮ ಕೌರವರ ಬಲದೊಳಗೆ ಹಿರಿಯ ಹುಲಿಯಂತೆ ತೂರಿ ಕೌರವನ ಬಲವೆಲ್ಲ ಎಪ್ಪಲಾಯನ ಮಾಡುವೆನು ಸೂರ್ಯನಂದನ ನೋಡನ್ನ ಪರಾಕ್ರಮವನ್ನು. ಅಹೋ ದುರ್ಯೋಧನ, ಭೂಮಂಡಲದೊಳು ಕೀರ್ತಾಂಗಿನಿಯಂ ಒಲಿಸುವ ಉದ್ಧಣ್ಣನೆಂಬ ಬಿರುದು ನಿನ್ನಗೆ ಸಂಭವದು. ಬಲದ ಬೆಂಬಲಿಗೆ ನಾನು ಮೆಚ್ಚಿದೆನು. ಅಚಿರತನೆಂಬ ಬಂದರಿಗೆ ಕಂಡ ನೀನವುದು. ಅಹೋ ದುರ್ಯೋಧನ, ನಿನ್ನ ತನು ಪ್ರಾಣವನ್ನು ನೋಡಿ ಭೋಜನ ಜಾಣನಾದ
ಭೋಜನ ಜಾಣನಾದ ದ್ರೋಣನೆಂಬ ಶಲ್ಯ ಅಶ್ವತ್ಥಾಮ ಕರ್ಣಾದಿಗಳಿದ್ದರೆ ನಿನ್ನ ಮುಖ ಭೀಕರಕ್ಕೆ ಎದುರು ಓಡಿ ಹೋದರು. ಅತಿರಥರೆಂಬ ಬಂಡರಿಗೆ ಕಂಡ ನೀನು ನಿನ್ನ ಅತಿಶಯಕ್ಕೆ ನಾನು ಮೆಚ್ಚಿದೆನು. ನಿನ್ನ ಅತಿಶಯಕ್ಕೆ ಸುರಾಸುರರು ಗಗನ ಮಂಡಲದಲ್ಲಿ ಕೊಂಡಾಡಿದರು. ಪಾರ್ಥ ಸಂಭವ ಬಿಡುವ ಸಾರಥಿ, ನೋಡಿದೆಯ ಕರ್ಣನು ಮಾಡಿದ ಮೋಸದ ರೀತಿ. ಸಾರಥಿ, ಎತ್ತ ನೋಡಿದರು ಶತ್ರುಗಳ ಬಾಣದ ಮೊತ್ತವು ಶರೀರದೊಳಗೆ ಒತ್ತಿ ನಾಟಿದವು. ಕತ್ತರಿಸುವುದಕ್ಕೆ ಕರಗಳ ಇಲ್ಲದ ಕಾರಣ ತಪ್ಪು. ಹೌದು ದೇವ. ಈ ಪೃಥ್ವಿಯ ಮೇಲೆ ನಿಲ್ಲುವುದಕ್ಕೆ ತತ್ತರ ಪಡುತ್ತೆ. ಹೌದು ದೇವ. ಸಾರಥಿ, ದೇವ, ಹಿಡಿಯುವುದಕ್ಕೆ ಹಸ್ತ ಬಂದದ್ದರ ಬಳಿಗೆ ಹಸ್ತಿನಾವತಿಯ ಮಾಳುವ ಅರಸನ ಬಲವೆಲ್ಲ ಪ್ರಾಣಾಂತರ ಆಗವರೆಗೂ ತುಳಿದು ಬಿಡುತ್ತಿದ್ದರು. ಹೌದು ದೇವ. ಬುದ್ಧಿ ಶೂನ್ಯರಾದ ಕರ್ಣ ದ್ರೋಣಾದಿಗಳೇ, ಇಲ್ಲಿಗೆ ಯುದ್ಧ ಮುಗಿಯದೆಂದು ತಿಳಿಯಬೇಡಿರಿ. ಮುದ್ದೆಯಂತೊಪ್ಪುವ ಭೀಕರನಾದ ನಮ್ಮ ಜನಕನಾದ ಪಾರ್ಥನ ಈ ಸುದ್ದಿಯನ್ನು ಕೇಳಿ ತಲೆಗಳನ್ನು ಹಳಹದ್ದಿನಂತೆ ಕಡಿಯೋದು ಎಂದಿಗೂ. ಸಾರಥಿ, ಭೂಪತಿ. ಅಪ್ಪ ಅರ್ಜುನ, ಅರ್ಜುನ, ಈ ನಕುಲೋತ್ತಮನಾದ ಕರ್ಣನು ಮೋಸ ಮಾಡುವುದಕ್ಕಿಂತ ಮೊದಲೇ ನೀನೋರ್ವನ ಬಂದಿದ್ದರೆ ನೀತಿ ಇಲ್ಲದ ದ್ರೋಣಾದಿಗಳೆಂಬ ಕೋತಿಗಳನ್ನು ಆತಲ ಕೆಳಗಾಗಿ ಮಾತನಾಡಿಸಿ ಎನ್ನಯ ಪ್ರಾಚೀನ ಕರ್ಮಕ್ಕೆ ನೀನೇಗೆ ಬಂದೆಯೋ, ಎನ್ನ ದುರಾದೃಷ್ಟಕ್ಕೆ ನೀನೇನು ಮಾಡಿದಿ? ಬೇಡ ಮಗನೇ ಎಂದು ಬೇಳಿದೊಡ ರೂಢಿಪತಿಯಾದ ಧರ್ಮಜನು ಮೂಢಮತಿಯಿಂದ ಹೋಗಿ ಕೂಡಿ ಕಾಳಗದೊಳ ಮಡಿದೆಯ ಮಗನೇ ಎಂದು ಎಷ್ಟು ದುಃಖ ಪಡುವಳೋ ಏನೋ. ಸಾರಥಿ, ಪದದ ಮಾತೆಯಾದ ಸುಭದ್ರಾದೇವಿಯು ನಾನು ಮಡಿದನೆಂಬ ವಾರ್ತೆಯನ್ನು ಕೇಳಿ ಎಷ್ಟು ದುಃಖ ಪಡುವಳೋ ಏನೋ. ಹೌದು ದೇವ. ಭೂಪತಿ, ಜಡಜಾಕ್ಷಿಣಿಯರಾದ ಉತ್ತರ ಕನಕಾಂಗಿಯರೆಂಬ ಇಬ್ಬರು ಮಡದಿ ಮಣಿಯರು ನಮ್ಮನ್ನು ನಡು ನೀರಿನಲ್ಲಿ ಕೈ ಬಿಟ್ಟು ಹೋದೆಯ ಕಾಂತ ಕಾಂತ ಎಂದು ಎಷ್ಟು ದುಃಖ ಪಡುವರು. ಹೌದು ದೇವ. ಆ ಸಾರಥಿ, ಭೂಪತಿ, ನನ್ನ ಪಟಬಿಯಲ್ಲ ಇವರಮ್ಮಿಡಿಕೆ ಮಾಡುವುದೇನಿದೆ? ಧೈರ್ಯಾಂಕೃತನಾಗಿ ವೀರ ಸ್ವರ್ಗವನ್ನು ಹೊಂದುವಂತಹ ಕಾರ್ಯ. ಹೌದು ದೇವ. ಈ ಘಟ್ಟದ ಅಭಿಲಾಷದ ಯೋಚನೆಯನ್ನು ಯಾತಕ್ಕೆ ಮಾಡಬೇಕು? ಆ ಸಾರಥಿ, ಭೂಪತಿ, ಕೌರವನ ಮಕ್ಕಳನ್ನೆಲ್ಲ ಎನ್ನ ಕಾಲ್ದಾಸೆಗೆ ಶಯಾಯವನ್ನು ಮಾಡಿ ವೈರಿ ಸಮೂಹಕ್ಕೆ ಕಾಲ್ ತೋರಿಸಿ ಪ್ರಾಣವನ್ನು ಬಿಡುವನು. ಸಾಕು ಸಾಕು, ಈ ಜನ್ಮವೇ ಸಾಕು ಪರಮೇಶ್ವರ. ಭಕ್ತರ ಕಾಲವನ್ನು ಮಾಡಿ ಭಯಂಕರವಾದ ಭೂಮಿಯನ್ನು ಪವನಿಸಿ ನೋಡ. ಮಾತ್ರ ತಪ್ಪಿಸಿಕೊಂಡವು. ಈಗ ರವಿಯು ಪಶ್ಚಿಮಕ್ಕೆ ಜಾರಿದನ ಸಾರಥೆ ಅತಿ ಕಟ್ಟಿದೆ.
ಕೃಷ್ಣಾರ್ಜುನ ಕರ್ಕೊಂಬರೇ. ಫಲಚಾರಿ ಆದ ತೋಳವೇ ಪ್ರಭುಪತೆ ಕಾಲಕದೋಳ ಅಭಿಮಾನ್ಯನನ್ನು ಅರ್ಜುನನ ಸುತನ ಹಳೆದ ಸಂಗತಿಗೆ ತತ್ವನಿಷ್ಠರಿಗೆ ತಿಳಿಸರೆ ಉಳೂರು ದಾಸರು ಉಲ್ಟಪ್ಪ ಇವರು ಮ್ಯಾನೇಜರು ಬೆಂಗಿ ಮೈಕ್ ಆನ್ ಮಾಡ್ರಪ್ಪ. ಕೃಷ್ಣಾರ್ಜುನ ಮೈಕ್ ಆನ್ ಮಾಡ್ರು. ನೋಡ್ರಪ್ಪ ಅದೇ ನೋಡ್ರಿ. ಒಡೆಯನಾದ ಜನಾರ್ದನ ರಥವನ್ನು ನಿಲ್ಲಿಸಿದ ಪರಿಯನ್ನು ಬೇಡಬೇಗನೆ. ಜನಾರ್ದನ ಅದೇನು ಚೆನ್ನಾಗಿ ಹೇಳು ನಾರಾಯಣ. ಮೈಕ್ ಬರೋಲ್ಲ ಆನ್ ಮಾಡಿಯಾ. ಬ್ರಹ್ಮಾಂಡಕ್ಕೆ ಒಡೆಯನಾದ ಜನಾರ್ದನ ರಥವನ್ನು ನಿಲ್ಲಿಸಿದ ಪರಿಯನ್ನು ಬೇಡಬೇಗನೆ. ಮೂರು ಲೋಕಕ್ಕೆ ಗಂಡುಗಳೆನಿಸಿದ ಗಾಂಡೀವಿ ಜನಾರ್ದನ ರಥವನ್ನು ನಿಲ್ಲಿಸಿದ ಪರಿಯನ್ನು ಕೇಳುವನು ಚೆನ್ನಾಗಿ ಕೇಳು. ಅದೇನು ಚೆನ್ನಾಗಿ ಹೇಳು ನಾರಾಯಣ. ಗಂಡುಗಲಿಗಳ ಗಂಡ ಉದ್ದಂಡ ಪ್ರಚಂಡ ಗಾಂಡಿ ಅರ್ಜುನ. ಜನಾರ್ದನ ಗಂಡುಗಲಿಗಳ ಗಂಡ ಉದ್ದಂಡ ಪ್ರಚಂಡ ಗಾಂಡಿ ಈ ಭೂಮಂಡಲದೋ ನಿಮ್ಮ ಸರಿಯಾರಿಹರು ಫಲ್ಗುಣ. ಪರಮಾತ್ಮ ಈ ಭೂಮಂಡಲದೋ ನಿಮ್ಮ ಸರಿಯಾರಿಹರು ಹತಿರಥ ಮಹಾರಥಿಕ ಭೀಷ್ಮರನು. ಅರ್ಜುನ ಜನಾರ್ದನ ಹತಿರಥ ಮಹಾರಥಿಕ ಭೀಷ್ಮರನು ಗಡಗಡನೆ ನಡುಗಿಸಿ ಅಲ್ಲಾಡಿಸಿದ ಮಹಾಶೂರನು ನೀನು. ಅರ್ಜುನ ಪರಮಾತ್ಮ ಈ ತ್ರಿಗತ್ತನಾಪುರದಿ ಮೆರೆವ ಸುರತ ಸುಭಾಮ ಸುರೀಚ ಸುಧನ್ವರನು ತಕ್ಷಣದಿ ಗೆದ್ದ ಮಹಾಶೂರನು ನೀನು. ಅರ್ಜುನ ದ್ವಿಷತ್ ಕುಲ ತಿಮಿರ ಪ್ರಭಾಕಾರನೋಳು ಇಬ್ರಾಜಿಸುವ ಉಚಿತ ಪ್ರಬಲನಾದ ಯಲಾ ಕಿರೀಟಿ ಅಸುರ ಕುಲ ಮೇಟಿ. ಈ ತ್ರಿಭುವನಗಳು ನಿನಗೆ ಯಾರು ಸಾಟಿ? ನನಗಾರು ಸಾಟಿ ನಾರಾಯಣ. ಅರ್ಜುನ ಜನಾರ್ದನ ಯಾವ ಪಟು ಬಟ ಪುರು ಕಡಪಟಲದೊಳಗೆ ಆತಟರ ಪೈಕಿ ಸುಬಟನೆಂದೆನಿಸಿದಿ ನೀನೇ ಮೇಟಿ. ಅರ್ಜುನ ಜನಾರ್ದನ ಕುಟಿಲಮತಿಯುತನಾದ ಕೌರವನೆಂಬ ಕುಲ ಕಂಟಕನ ಕಟಕದ ಮಕಟವರ್ತನರಾದ ಶಲ್ಯಾದಿ ಸಂಸಪ್ತಕರ ಸಾಸವೆಂಬ ಸಾಗರಮಂ ಸರ್ರನೆ ಸುರಿದು ಬರಿದು ಮಾಡಿದಿ. ಹೌದೇ ಪರಮಾತ್ಮ. ದಶದಿಕ್ತ ಢಂಗಲೋ ನಿರ್ದಿಷ್ಟವಾದ ಸತ್ಕೀರ್ತಿಯನ್ನೇ ಸಂಪಾದಿಸಿದಿ. ಬಲ ಬಲ ಅರ್ಜುನ. ಜನಾರ್ದನ ಬಿಲ್ವಿದ್ಯದೋಳು ಬಲ್ಲಿದನೆಂದೆನಿಸಿದ ಕಲಿಭೀಸ್ಮಾದಿ ಕದನ ಪ್ರಸಿದ್ಧರಳು ಪರಬುದ್ಧರೆಂದೆನಿಸಿದ ನೀನು ಮಹಾತ್
ಪ್ರವೀಣ. ಹೌದು ನಾರಾಯಣ. ಅರ್ಜುನ, ಜನಾರ್ದನ, ಜಯಾಂಗನಿಯನ್ನು ಒಲಿಸುವ ಸುರನರ ಗರುಡ ಗಂಧರ್ವ ನಮಗೆ ಸರಿಯಾರು. ತಸ್ಮಾತ್ ನಾವು ಇಲ್ಲಿರುವುದಕ್ಕೆ ಹೋಗೋಣ ನಮ್ಮ ಬಾಳಕ್ಕೆ. ನಿನ್ನಿತ್ತ ಎಂತಾದರೆ ನಾರಾಯಣ. ನೀರು ಬಾಟಿ ದಯವಿಟ್ಟು ನಿಂತಿರಲ್ಲ, ಕುಂದ್ರ ಬಕಣ. ಕಳಕಡ್ರಿ. ಅಲ್ಲಿ ಏನಾಯ್ತು ಕೆಲಸ? ಕುಂದ್ರೆ ಕಳಕಡ್ರಿ. ಅಜ್ಞಾನಂದ ತಮಸ್ಸಂಗ ವಿಚ್ಛೇದನ ದಿವಾಕರ ನಡುವೆ ವಿಭ್ರಾಜಿಸುವ ಹೇ ಮುರಹರ. ಸುಜ್ಞಾನ ನಿಧಿ ಪ್ರಾಜ್ಞ ಮತಿಯುತಲೆ ಮತ್ತು ವಿಜ್ಞಾಪನೆಯನ್ನು ಮನ್ನಿಸೈ ಕೃಪಾಕರ. ನಾರಾಯಣ, ತಮ್ಮ ಕೃಪದ ತಾಚ್ಛವೆಂಬ ಬಾಹುಬಲದಿಂದ ಲಕ್ಷ್ಯವಿಲ್ಲದ ಸಮಸಪ್ತಕರೆಂಬ ಮೋಕ್ಷ ಕಂಗಳನ್ನು ಶಿಕ್ಷಿಸಿ ರವಿ ಚಕ್ಷಣವೆಂಬ ದಕ್ಷಿಣ ಜನಿಸಿದನು. ರಾಕ್ಷಸಾಂತಕನಾದ ಪಕ್ಷಿ ವಾಹನನೇ, ಇಂದಿನ ಅವಧಿ ಜಯಲಕ್ಷ್ಮಿಯರನ್ನು ಪಾಣಿಗ್ರಹಣ ಮಾಡಿಕೊಂಡನು. ಪರಮಾತ್ಮನೇ, ಪರಬಲವನ್ನು ತಲ್ಲನಿಸುವಂತ ಗುರುಬಲ ಯುದ್ಧದಲ್ಲಿ ಕಲಿಬೀಸ್ವಲಂ ಜಯಿಸಿ ಕೀರ್ತಂಗನ ನಾಮನೆಯನ್ನು ನಡೆಸಿಕೊಂಡನು. ಜನಾರ್ದನ, ಕುಲಹೀನನಾದ ಕರ್ಣನನ್ನು ಗೆಲ್ಲಬೇಕೆಂದು ಎಲ್ಲ ಮನ ಉಲ್ಲಾಸವನ್ನು ಮುಂದರಿಯುವುದೆಂದು. ಕೃಷ್ಣ, ಕುಲ್ಲ ಕೌರವನ ಸೊಲ್ಲು ಕೇಳುವಂತ ಧನುರ್ವಿದ್ಯೆ ಬಲ್ಲಿದನಾದ ಕಬ್ಬಲಿಗ ಕಲಿಕರ್ಣನನ್ನು ಮಾತ್ರ ಎನ್ನ ಶಸ್ತ್ರಾಯುಧಗಳಿಂದ ಕೊಡಯಿ ರಣದೇವಿ ಸಂಭೂತರಾದ ವಿಜಯಂಗನೆಯನ್ನರಿಸದ ಬಿಡಬಲ್ಲದ ಮುರವೈರಿ ಭಕ್ತರಾದ್ದಾರೆ. ಜನಾರ್ದನ, ಕರ್ಣನ ಪರಾಕ್ರಮದ ಮೇಲೆ ನಿನಗೂ ಸಂಶಯವೇ? ಹೌದು ನಾರಾಯಣ. ಎಲೆ ಮರುಳೆ ಕಾಟಿ ಶಸ್ತ್ರ ತೇಜನೋ ಕರ್ಣನೋ ಜನಾರ್ದನ, ಎಲೆ ಮರುಳೆ ಗಾಂಡಿ ಶಸ್ತ್ರ ತೇಜನೋ ಕರ್ಣನೋ ಅಸಮವೀರನೋ ಸೂರನ ಪುತ್ರನೋ. ಜನಾರ್ದನ, ಅಸಮವೀರನೋ ಸೂರನ ಪುತ್ರನೋ ಆತನ ಶರದ ಗಾತಕ್ಕೆ ಭೂಮಿ ಬಿರಿಯಿತು. ಪರಮಾತ್ಮ, ಆತನ ಶರದ ಗಾತಕ್ಕೆ ಭೂಮಿ
ಗಡಗಡೆನೆ ನಾಡಾಗಿತು ಪರಮಾತ್ಮ ಕಾನನವೇ ಗಡಗಡೆನೆ ನಾಡಾಗಿತು ಈ ತೀರನನ್ನು ನಿಂದಿಸುವ ನೀನು ತರವಲ್ಲ ನಿನಗೆ ಫಲ್ಗುಣ ಫಲ್ಗುಣ ಅರ್ಜುನ ಜನಾರ್ದನ ನಿನ್ನವನ ಗರ್ಜನ ಹಾಗಿರಲಿ ಅದು ಹೇಗೆ? ದುರ್ಜನನಾದ ದುರ್ಯೋಧನನಿಗೆ ಬಲಭುಜನಾದ ಕರ್ಣನನ್ನು ಗೆಲ್ಲುವನೆಂದು ಹೇಳಿದೆಯಲ್ಲ, ಹಾಗಾದರೆ ನೀನೇನು ಯಮಧರ್ಮನೇನು? ನಾನೇನು ಯಮಧರ್ಮದಲ್ಲ, ಸಹಜ. ಎನ್ನಾಗ್ರತೆಗೆ ಯಮನು ತಂದೆ ಎನಿಸಿದ ಕಾರಣ ಎನದೊಂದು ಪಕ್ಷದಲ್ಲಿ ತಂದೆಯಾಗಬಲ್ಲನು. ಹೌದಾ ಫಲ್ಗುಣ? ಆತನ ಹಂತಕರಣದಿಂದ ಕರ್ಣನನ್ನು ಜಯಿಸಿ ಬರುವನು ನಾರಾಯಣ. ಜನಾರ್ದನ ನಿನ್ನ ಪೌರುಷವನ ನೀವಗಳ ಬೇಡ, ಕರ್ಣ ಕುಲಹೀನನು ಅನ್ನ ಬೇಡ, ಜಾತಿ ಮತವನ್ನು ನೀ ಎಣಿಸಬೇಡ. ಅರ್ಜುನ, ಜನಾರ್ದನ ಕುಲಹೀನನು ಅನ್ನ ಬೇಡ, ಜಾತಿ ಮತವನ್ನು ನೀ ಎಣಿಸಬೇಡ. ನಿನ್ನ ಪೌರುಷವನ ನೀವಗಳ ಬೇಡ, ಕುಲಹೀನನು ಅನ್ನ ಬೇಡ, ಜಾತಿ ಮತವನ್ನು ನೀ ಎಣಿಸಬೇಡ, ಕರ್ಣ ಕುಲಹೀನನು ಅರ್ಜುನ, ಜನಾರ್ದನ ಕರ್ಣನಂ ಕುಲಹೀನನಂದು ಈ ಆಳಿಸಬೇಡ. ಯಾತಕ್ಕೆ ಆಳಿಸಬಾರದು? ಪರಾಕ್ರಮಶಾಲಿ ಎಂಬ ರಕ್ತವು ಯಾವ ಕುಲದಲ್ಲಿ ಹುಟ್ಟಿದರೇನು? ತನ್ನ ನೈಜ ಬಲದಿಂದ ಸರ್ವರನ್ನೂ ಜಯಿಸಿ ಅವನು ರಾಜನಾಗಲಾರನೇನು? ಹಿರೀಟಿ ಲಕ್ಷ್ಮೀಕಾಂತನೇ, ಮುದ್ರಾಕಾಂತನೇ, ಲಕ್ಷ್ಮೀಕಾಂತನೇ, ಸುಭದ್ರಾಕಾಂತನೇ, ಬಂತ ಗಂಧ ಕರ್ಣನ ತಲೆಯನ್ನ ಹರ
ದೊರದೊಳೆದು ಸಮರ್ಥ ಜಲಜಾಕ್ಷನೇ ಕಲಿಪಾರ್ತನೆ ಕಲಹದ ಕರ್ಣನನ್ನು ಗೆಲ್ಲುವೆನೆಂದು ಮೊದಲೇ ಶಪಥವನ್ನು ಮಾಡಿ ಈ ನಾಲಿಗೆಯಿಂದ ನುಡಿದಿರುವನು. ನೀನು ನುಡಿದ ನುಡಿ ಶೆಟೆಯಾದರೆ ನುಡಿದ ನುಡಿ ಮಾತ್ರ ಚಟಯಾದರೆ ಅವನ್ನು ಕೆಳಹದ ಬಿಡಬಲ್ಲನ ಕಡಲ ಚಲನ ಏನ ವಚನ ಸೇರಿಸು ಆತುರ ವಿಜಯ ನಡೆಸುವೆ ನಿನ್ನಯ ನುಡಿಯ ಸೇರಿಸು ಆತುರ ವಿಜಯ ನಡೆಸುವೆ ನಿನ್ನಯ ನುಡಿಯ ಬಿಡಲಿ ಮನದಲ್ಲಿ ಭಯವೋ ವೀರನೇ ಕಡುಗಲಿ ಪಾರ್ಥನೆ ಸೇರಿಸು ಆತುರ ವಿಜಯ ನಡೆಸುವೆ ನಿನ್ನಯ ನುಡಿಯ ಸೇರಿಸು ಆತುರ ವಿಜಯ ನಡೆಸುವೆ ನಿನ್ನಯ ನುಡಿಯ ಫಲ ಫಲ ಕಲಿಪಾರ್ಥನೆ ಜಗತ್ಕರ್ತನೆ ಕರ್ಣನಂ ಗೆಲ್ಲುವನೆಂದು ಛಲದಿಂದ ಮಾಡಿದ ನಿನ್ನ ಪ್ರತಿಜ್ಞೆಯನ್ನು ನಾಲಿಗೆಯಿಂದ ನುಡಿದ ನುಡಿಯು ಶಠ ಮಾಡದೆ ನಡೆಸಿಕೊಡುವನು. ಇಲ್ಲದಿದ್ದರೆ ನನ್ನ ತಲೆಗೆ ಕೊಂದು ಬರುವುದು. ಅರ್ಜುನ ಜನಾರ್ದನ ಮಾಡುವುದಿನ್ನೇನಿದೆ? ಸಮಸಪ್ತಕರು ಕಾಳಗವು ಮುಗಿಸಿ ತಮ್ಮ ತಮ್ಮ ನೆಲೆಯಕ್ಕೆ ಹೋದರು. ಕೆಳನೆಯ ವಾಜಿಯಮ್ಮರಳಿಸಿ ನಮ್ಮ ಶಿವರಕ್ಕೆ ರಥವನ್ನು ಬಿಡುವನ ಫಲ್ಗುಣ. ಆ ರಥವನ್ನು ಯಾರು ಈ ಕ್ಷಣ ನಿನ್ನಿಚ್ಛೆಯಂತಾಗಲಿ ನಾರಾಯಣ. ಕೃಷ್ಣಾರ್ಜುನ ಹಾರ ಬಂಗಾರ. ಈ ನಾಟಕವನ್ನು ಕಲಿಸಿದಂತ ಹಾರ್ಮೋನಿಯಂ ಮಾಸ್ಟರ್ ಅಂತ ಪಂಪಾಯತಾತ್ನವರು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ಸಿದ್ಧಲಿಂಗಯ್ಯ ತಾತ್ನವರು ಕೂಡ ಹಾರ್ಮೋನಿಯಂ ಮಾಸ್ಟರ್ ಅವರು ವೇದಿಕೆ ಮೇಲೆ ಬರಬೇಕು. ಪ್ಯಾಡ್ ಮಾಸ್ಟರ್ ಕರ್ಬೇಸನಗೌಡರು, ತಬಲಾ ಮಾಸ್ಟರ್ ನಾಗೇಶ್ ಅವರು ಮತ್ತು ಸಾರಥಿಯವರು ಮತ್ತು ಸಂಘದ ಒಡೆಯರು ಮಲ್ಲಯ್ಯಣ್ಣವರು, ವೆಂಕಟರಾಮರೆಡ್ಡಿ ಅವರು, ಪೂಜಾರಿ ಸುರೇಶ್ ಅವರು, ಮ್ಯಾನೇಜರ್ ಆದಂಥವರು ಶೇಷಪ್ಪ ಇವರು ಕೂಡ ವೇದಿಕೆ ಮೇಲೆ ಬರಬೇಕು. ಮತ್ತು ಪೂಜಾರಿ ತಿಪ್ಪಣ್ಣ ಇವರು, ಬಿಂಗಿ ಬಸಪ್ಪ, ದುರ್ಗಾ ರುದ್ರಪ್ಪ ಮತ್ತು ಶಮ್ಮನಗೌಡರು, ಮೇಕಪ್ ಮ್ಯಾನ್ ಶಮ್ಮನಗೌಡರು ವೇದಿಕೆ ಮೇಲೆ ಬಂದು ಆಸೀನರಾಗಬೇಕೆಂದು ಕೇಳಿಕೊಳ್ಳುತ್ತೇವೆ. ದಯವಿಟ್ಟು ಮ್ಯಾನೇಜರ್ ಆಗ್ತಕ್ಕಂಥವ್ರು ಎಲ್ಲರೂ ಬೇಗ ವೇದಿಕೆ ಬರಬೇಕು. ನೀರಾ ಅಂತ ಹೇಳಪ್ಪ
ಬ್ಯಾನರ್ ತಗೊಂಡು ಹಿಂದಿಡ್ಕ ನಿಂಗ ಜಲ್ ಚಕ್ರ ಕಾಂತನೇ ಮನ್ಮನ ಸ್ವಂತಕ್ಕೆ ಸಮಸಪ್ತಕರನ್ನು ಜಯಿಸಿದ ನಮ್ಮ ಸಂತೋಷವು ಉತ್ಪತ್ತಿ ಉದಯವಾಗದಂತಿರುವುದಕ್ಕೆ ಕಾರಣವೇನು? ಅದು ನನಗೆ ತಿಳಿಯದು ಫಲ್ಗುಣ. ಅಯ್ಯೋ, ಇಂಥ ಚಿಂತಾಸ್ಪದವಾದ ದುರ್ಲಕ್ಷಣಗಳು ಎಲ್ಲ ಮನಸ್ಸಿಗೆ ತೋರುವುದಕ್ಕೆ ಇಂಥ ಸಂಶಯವೇನು? ಲಕ್ಷ್ಮೀಪತಿ ಸುಭದ್ರಾಪತಿ ನಿಷ್ಕಾರಣವಾಗಿ ಎನ್ನ ನೆತ್ತಂಗಳ ಕಣ್ಣೀರು ತನ್ನಷ್ಟಕ್ಕೆ ತಾನೇ ನಿರ್ಗರಿತಿರುವವು. ಕಂಠದಲ್ಲಿ ಗಗ್ಗದ ಸ್ವರದಿಂದ ಮಾತುಗಳು ಸಿಲ್ಗಿ ಹೊರಬೀಳಬಲ್ಲವು. ಇದು ಹಲ್ಲದ ಎನ್ನ ಜಠರದ ಶೋಕಾಗ್ನಿಯು ಉರಿಯದ್ದು ಪ್ರಜ್ವಲಿಸುತ್ತಿರುವುದು. ಮಸದ ಶರಂಗಳು ಒಡಲಲು ಉರಿದಂತಾಗಿ ಉಸಿರಾಡುವುದಕ್ಕೆ ಉಬ್ಬಸವಾಗಿ ತೋರುವುದು. ಪರಿತಾಪವು ಮುಸುಕಿ ಮನವರಿಗೆ ಕಳವಳಿಸುತ್ತಿರುವುದು. ಬೆಸಗೆ ಕಣ್ಣೆತ್ತಿ ನೋಡಲು ಮಸಮಸುಗ ಆಗುವುದು. ಧೈರ್ಯವು ಅಡಗಿಹದು. ಅಸುರಾರಿಯೇ ಕಳವಳಿಸುವುದು ಬಳಲಿಸಬೇಡ. ಬೆಸನಿಗಿದೆ ಆಶ್ಚರ್ಯೇ. ಎಲ್ಲ ಸಾರಥಿ ಎಲ್ಲ ಸಾರಥಿ ದೇವ ಹಳಿಯನಾದ ಅಭಿಮನ್ಯುನು ಕಾಳಗದೊಳ ಅಳಿದ ಸಂಗತಿಯು ಇವನಿಗೆ ಹೇಳಬಾರದು. ಜಾಗೃತಿ. ಹೌದು ದೇವ. ಹೇಳಿದಾಕ್ಷಣಕ್ಕೆ ಎನ್ನ ಮೇಲೆ ಕೋಪಾತುರನಾಗುವನು. ಏನು ತಿಳಿಯದವನಂತೆ ಇವನ ಕಳವಳಿಕೆಗೆ ಸ್ವಲ್ಪ ಉಪಶಾಂತಿಯನ್ನು ಬೆಳೆಯುವನು. ಎಲ್ಲ ಸರ್ವ ಬಿದ್ದರು ಪ್ರಾಜ್ಞನೆಂದಿಸಿದ ಪಾರ್ಥ ಜಗತ್ಕರ್ತ ಸಮಸಪ್ತಕರೆಂಬ ಸಮರ್ಥರೊಡನೆ ಕಾದಾಡಿ ಈ ಯುದ್ಧದ ಆಯಾಸದಿಂದ ಹೀಗಾಗಿರಬಹುದು. ಅರ್ಜುನ, ಜನಾರ್ದನ, ಸುಲಕ್ಷಣಗಳೇ ನಿನಗೆ ಪ್ರಾಪ್ತವಾದ ಬಳಿಕ ದುರ್ಲಕ್ಷಣಗಳು ಎಂದಿಗೆ ತೋಚದು ಪಾರ್ಥ. ದುರದೊಳತೆ ಸಮರ್ಥ ಅಂಬುಜಾಕ್ಷನೇ, ಬಲಿಪಾರ್ಥನೆ, ಅಂಬುಜಾಕ್ಷನಾದ ಸಾಂಬಸಕನೇ, ಮಧ್ಯಮ ಪಾಂಡವನೇ, ಯುದ್ಧದ ಆಯಾಸದಿಂದ ಹೀಗಾಗಿರಬಹುದೆಂಬ ನಿನ್ನ ನುಡಿಯು ಮಾತ್ರ ನಾನೆಂದಿಗೂ ನಂಬಲಾರನು. ಅರಿಯಬೇಕೆ ಫಲ್ಗುಣ. ಅದು ಯಾತಕ್ಕೆಂದರೆ ಅರಿಯತಕ್ಕೆ ಇಂದಕ್ಕೆ ಇಂದ್ರಕಿಲಾದ್ರಿಯ ಚಂದ್ರಧರನೊಡನೆ ಬಂದೂರ ಕಾಳಗವನ್ನು ಮಾಡಿದನು. ಇಂದ್ರನಪುರಕ್ಕೆ ದಾಳಿಯನ್ನಿಟ್ಟ ಮದ ಅಂತರಾದ ನಿವಾತ ಕವಚಕರೆಂಬ ರಕ್ಕಸರನ್ನು ಕೊಲ್ಲಿದನು. ಅರ್ಜುನ, ಅಸುರರು ತಲೆ ದೂಗುವಂತೆ ದೃಪದನು ನಿರ್ಮಿಸಿದ ಮತ್ಸ್ಯಂತ್ರವನ್ನು ಭೇದಿಸಿ ಈ ಭೂಮಿಗೆ ಬಾಗುವಂತೆ ಮಾಡಿದನು. ಫಲ ಕುರುಮಂಡಲೇಶ ನಂಬಿ ದಂಡಿಯನ್ನು ಕಟ್ಟಿಕೊಂಡ ಭುಜ ಬಲ ದಂಡ ಗೋದಂಡ ಪಂಡಿತನಾದ ಕದನದಲ್ಲಿ ಕಾದಾಡಿ ಗೆಲ್ಲಿದನು. ರೋಷ ಭೀಷಣರಾದ ಕಲಿಭೀಷ್ಮನನ್ನು ಕದನದೊಳು ಜಯಿಸಿದನು. ತತ್ಕಾಲದೊಳು ಉದ್ಭವಿಸದ ಯುದ್ಧದ ಆಯಾಸವು ಹಿಂದಾತಕ್ಕೆ ಉದ್ಭವಿಸುವುದ ಮಧುಸೂದನ. ಇದರ ಮರ್ಮವು ಮಾತ್ರ ಎನ್ನಗೆ ತಿಳಿಯದು. ಇದು ಮಾತ್ರ ಕದನದ ಆಯಾಸವಲ್ಲವೋ ಪದ್ಮಾಕ್ಷರೇ? ಅರ್ಜುನ, ಪರಮಾತ್ಮ, ಕದನದ ಆಯಾಸವೇನು ನನಗೆ ತಿಳಿಯದು. ನಿನಗೆ ತಿಳಿಯ ಕಾರ್ಯ ಯಾವುದಿರುವುದು ಕೃಷ್ಣ? ಪರಮಾತ್ಮ, ನೋಡಿ ಪರಮಾತ್ಮ, ಇದೇ ನೋಡು ವಿಜಯ, ಈ ಕೊಳದ ಸೌಂದರ್ಯ. ಇದೇನೋ ವಿಜಯ, ಈ ಕೊಳದ ಸೌಂದರ್ಯ. ಇದರೊಳು ನಾವು ಸ್ನಾನವಗೈದರೆ ಅರ್ಜುನ, ಜನಾರ್ದನ, ಇದರೊಳು ನಾವು ಸ್ನಾನವಗೈದರೆ ನಾನವಗೈದರೆ ಪರಿಹಾರವೋ ನಮ್ಮ
ನಮ್ಮ ಇದೇ ನೋಡು ವಿಜಯ ಈ ಪಣದ ಸೌಂದರ್ಯ ಇದೇ ನೋಡು ವಿಜಯ ಈ ಫಲದ ಸೌಂದರ್ಯ ಇದರೊಳು ನಾವು ಸ್ನಾನವಗೈದರೆ ಇದರೊಳು ನಾವು ಸ್ನಾನವಗೈದರೆ ಪರಿಹಾರವೋ ನಮ್ಮ ಈ ವಿಷಯ ಪರಿಹಾರವೋ ನಮ್ಮ ಈ ವಿಷಯ ಪರಿಹಾರವೋ ನಮ್ಮ ಈ ವಿಷಯ ಇದೇ ನೋಡು ವಿಜಯ ಈ ಫಲದ ಸೌಂದರ್ಯ ಥಳಥಳಿಸುವ ಮರಿ ಮೀನುಗಳಿಂದ ಪರಿಶೋಭಿಸುವುದು ಕೊಳದ ಅಂದ ಥಳಥಳಿಸುವ ಮರಿ ಮೀನುಗಳಿಂದ ಪರಿಶೋಭಿಸುವುದು ಕೊಳದ ಅಂದ ಉಭಯರು ನಾವು ಸ್ನಾನವಗೈದರೆ ಉಭಯರು ನಾವು ಸ್ನಾನವಗೈದರೆ ಮನಕಾಗುವುದು ಆನಂದ ಮನಕಾಗುವುದು ಆನಂದ ಮನಕಾಗುವುದು ಆನಂದ ಇದೇ ನೋಡು ವಿಜಯ ಈ ಕೊಳದ ಸೌಂದರ್ಯ ಇದರೊಳು ನಾವು ಸ್ಥಾನವಗೈದರೆ ಇದರೊಳು ನಾವು ಸ್ನಾನವಗೈದರೆ ಪರಿಹಾರವೋ ನಮ್ಮ ಈ ವಿಷಯ ಪರಿಹಾರವೋ ನಮ್ಮ ಈ ವಿಷಯ ಪರಿಹಾರವೋ ನಮ್ಮ ಈ ವಿಷಯ ಅರ್ಚನಾ ಜನಾರ್ದನ ಸಲ್ಲಲಿತವಾದ ಮನೋಲ್ಲಾಸಗೊಳ್ಳುವಂತೆ ಈ ಸರೋವರದಲ್ಲಿ ಒಂದು ಹೊಳವಿರುವುದು ಹೌದು ನಾರಾಯಣ. ಅರ್ಜುನ ಜನಾರ್ದನ ಕಣ್ಣಿಗೆ ಕಂಗೊಳಿಸುವ ಮರಿ ಮೀನುಗಳಿಂದ ಎಲ್ಲಿ ನೋಡಿದರೂ ಕರಕಮಲಗಳಿಂದ ಸೋಪಾನಗಳಿಂದ ಒಡಗೂಡಿ ಶೃಂಗಾರವಾಗಿ ಕಾಣುವ ಕಾಸಾರವಿರುವುದು ಫಲ್ಗುಣ ಪರಮಾತ್ಮ ನಾವೀರ್ವರು ಈ ಸರೋವರದಲ್ಲಿ ಸ್ನಾನವನ್ನು ಮಾಡಿದರೆ ನಮ್ಮಿಬ್ಬರ ಯುದ್ಧದಾಯಸು ಪರಿಹಾರವಾಗುವುದೇನು ಫಲ್ಗುಣ ಜಲಸ್ನಾನಕ್ಕೆ ಹೋಗೋಣ ಈ ಕ್ಷಣ ನಿನ್ನಿಷ್ಟದಂತಾಗಲಿ ಹೋಗೋಣ ನಡಿ ಮದು ಕೈಟ ಮರ್ದನ ಯದು ಕುಲೋದ್ಧಾರಣ. ಅರ್ಜುನ ಜನಾರ್ದನ ಈ ಸರೋವರದಲ್ಲಿ ದಾರು ದಾರು ಬಹಳ ಹೊತ್ತಿನ ಪರ್ಯಂತರ ಮುಳುಗೆವು ನೋಡೋಣಪ್ಪ ನಿನ್ನಿಚ್ಛೆಯಂತಾಗಲಿ ನಾರಾಯಣ. ಹಾಗಾದರೆ ತಡಬೇಕೆ ಮುಳುಗೋಣ ನಡಿ. ಜೈ ನಾರಾಯಣ. ಎಲ್ಲ ಸಾರಥಿ ದೇವ ಪಾರ್ಥನು ಸಂಪೂರ್ಣ ನೀರಿನೊಳಗೆ ಮುಳುಗಿದಾಗ ಆಯ್ತು. ಹೌದು ದೇವ. ಆಕಾಶವಾಣಿಯ ಶಬ್ದದಂತೆ ಇವನ ಕರ್ಣಗಳಿಗೆ ಕೇಳಿಸುವಂತೆ ಧ್ವನಿಯನ್ನು ಮಾಡಿವನು. ವಿಜಯನೇ ಮಡಿದನು ನಿನ್ನ ಸುತನು ನಿಜ ಶಕಟ ಯುಹದಲ್ಲಿ ವಿಜಯನೇ ಮಡಿದನು ನಿನ್ನ ಸುತನು ನಿಜ ಶಕಟ ಯುಹದಲ್ಲಿ ಷಡುರತಾದಿಗಳೊಡನೆ ಹಗೋರತರ ಮಾದ ಯುದ್ಧವ ಮಾಡಿ ಕೊನೆಗೆ ಮರಣವಾದನು ಪಾರ್ಥ ಪಾರ್ಥ ಎಲ ಎಲ ಈ ಸುರ
ಅಭಿಮನ್ಯುವಿನ ಚಕ್ರ ಬಿಂಬದ ಕೋಟೆಯಂ ಪೊಕ್ಕು ಷಡುರತಾದಿಗಳ ಮುರುದನವರ ಸೊಕ್ಕು ಕೌರವನ ಸುತ ನೂರುವರ ತಲೆಗಳನ್ನು ತೆರೆದು ಹೀಡಾಡಿ ಸುರಲರಣೆಯರ ಚೆಲುವಿಗೆ ತಾ ಮನಸಾವಲಿದು ವೀರ ಸ್ವರ್ಗಾರೋಹಣನಾದನು ಪಾರ್ಥ. ಹೀಗಾದರೂ ನಿನ್ನ ಮಗನು ಅನರ್ಥ. ಅಯ್ಯೋ ಶಿವ ಶಿವ, ಇದು ಏನು ದುರ್ಭವ. ಶಕಟ ವ್ಯೂಹದಲ್ಲಿ ಮಕುಟ ಮರ್ದನನಾದ ಅಭಿಮನ್ಯುನ ಕೌರವರ ಬಲನಿಕರದೊಳಗೆ ಮಡಿದನಂದು ಆಕಾಶವಾಣಿ ಧ್ವನಿಯಾಯಿತು. ಅಯ್ಯೋ ಹರ ಹರ, ಗಾಸಿಯಾದನೇ ಮಗನು. ಹಕಟಕಟ ಇನ್ನೇನಿದೆ, ಎಲ್ಲ ಸಂತೋಷ ಸಾಗರವೆಂಬುವುದು ಮಾತ್ರ ಬಸಿದು ಹೋಯಿತು. ತತ್ಕಾರಣ ಕೇಶವ, ಇದು ಏನೋ ಎನ್ನಗೆ ಒಮ್ಮಿಂದೊಮ್ಮೆ ಇಂಥ ಸದಳವಾದ ಶೋಕಾಗ್ನಿಯು ಉದಯಿಸಿತೆಂದು ಈ ಮಾಯವೇಶಿಯನ್ನು ಕೇಳಿದರೆ ಮರಮಾಚಿದರೆ ಹಸುರಾರಿಯೇ ಹಸುರಾರಿಯೇ, ಇನ್ನು ನೀರಿನೊಳಗೆ ಉಸಿರಾಡದಂತೆ ಯಾತಕ್ಕೆ ಮುಳುಗಿರಿವಿ? ಏಳು ಏಳು ಬೇಗನೆ. ಎನ್ನಯ ಮಗನ ವ್ಯಸನವು ಸಂಘಟಿಸಿದ ಮುರವರ್ಧನ. ಈ ಜನ್ಮವೇ ಸಾಕು ಸಾಕು ಲೋಕೇಶ, ಎನ್ನನ್ನು ಇಲ್ಲಿಗೆ ಕರೆತಂದು ಮಾಡಿದೆಯೋ ರೋಗ. ಮೌನ ಸಲ್ಲದು ತೊಂದರೆ ನಿರುವುದು ತೊಂದರೆ ನಿರುವುದು ನಿನ್ನ ರಕ್ಷಿಸಲು ನಾನಿರುವೆನೋ ನಿನ್ನ ರಕ್ಷಿಸಲು ನಾನಿರುವೆನೋ ಪಾತ ಏನಿದು ಮೌನ ಸಲ್ಲದು ತೊಂದರೆ ಇರುವುದು ತೊಂದರೆ ಇರುವುದು ನಿನ್ನ ರಕ್ಷಿಸಲು ನಾನಿರುವೆನೋ ನಿನ್ನ ರಕ್ಷಿಸಲು ನಾನಿರುವೆನೋ ಪಾತ ಏನಿದು ಮೌನ ಸಲ್ಲದು. ನಿಗಮ ಗಮಕ್ಕೆ ಸಿಲುಕಾದ ಮಹಿಮನು ಜಗದೋದ್ಧಾರಕ ಜೊತೆಯಾಗಿ ಇರುವೆನ ನಿಗಮ ಗಮಕ್ಕೆ ಸಿಲುಕಾದ ಮಹಿಮನು ಜಗದೋದ್ಧಾರಕ ಜೊತೆಯಾಗಿ ಇರುವೆನು. ಬೆಂಬಲ ನಾನಿರಲು ಬಂದ ಭಯವೇನ ಬೆಂಬಲ ನಾನಿರಲು ಬಂದ ಭಯವೇನ ತುಂಬಿದ ಅಂಬುದಿ ಜಲ ದಾಟಿಸುವೆನ ತುಂಬಿದ ಅಂಬುದಿ ಜಲ ದಾಟಿಸುವೆನ ಪಾತ ಏನಿದು ಮೌನ ಸಲ್ಲದು. ಆಹಾ, ಇದೇನು ಚೌತ್ಯವು? ಕುಂತಿ ಪುತ್ರನಾದ ಪಾರ್ಥನೆ, ನಾವೀರ್ವರು ಈ ಸರೋವರದಲ್ಲಿ ಸ್ನಾನವನ್ನು ಮಾಡುವ ಸಮಯದಲ್ಲಿ ನೀನು ಬಿಕ್ಕಿ ಬಿಕ್ಕಿ ದುಃಖಿಸುವುದಕ್ಕೆ ಕಾರಣವೇನು? ಎಲ ಧನಂಜಯ, ನಿನಗೆ ದಾವ ತೊಂದರೆಗಳು ಬಾರದಂತೆ ಕಾದುಕೊಂಡು ಬಂದೇನು? ಅದು ಏನು? ನಿನ್ನ ಮನಸ್ಸಿನ ಸಂದೇಹ ಸಂಶಯ ಎನ್ನ ಮುಂದೆ ಬೇಡ ಇಂದ್ರತನಯ.
ಈ ಶ್ರೀಕೃಷ್ಣನಿರುವ ತನಕ ನಿನಗೆ ಬಂದಿರೋದೇನು ಭಯ? ಕೇಶವ ಕೇಳಿದೇನು ಆಕಾಶವಾಣಿಯ ಧ್ವನಿಯ, ಕೇಶವ ಕೇಳಿದೇನು ಆಕಾಶವಾಣಿಯ ಧ್ವನಿಯ, ಆಕಾಶವಾಣಿಯ ಧ್ವನಿಯ. ಮಗನು ಮಡಿದಾನೆಂದು ಗಗನ ಧ್ವನಿ ಕೇಳಿಸಿತು ಮುರಹರಿಯೇ. ಕೇಶವ ಕೇಳಿದೆನು ಆಕಾಶವಾಣಿಯನು, ಆಕಾಶವಾಣಿ ಆಕಾಶವಾಣಿಯನು, ಆಕಾಶವಾಣಿ. ಮಗನು ಮಡಿದಾನೆಂದು ಗಗನ ಧ್ವನಿ ಕೇಳಿಸಿದೆನಗೆ ಹರಿಯೇ. ಮಗನ ಮುಖವ ನೋಡಬೇಕೆಂಬ ಆತುರತೆಯ ನಗೆ ಇದೆ ಹರಿಯೇ. ಕೃಷ್ಣ ಕೃಷ್ಣ ಹರಿಯೇ. ನಗದರನೇ ಹೊಗೆಗಳ ಪದ್ಮವ್ಯೂಹದೊಳಗೆ ಎನ್ನ ಮಗನು ಮಡಿದನೆಂದು ಗಗನ ಧ್ವನಿಯು ಕೇಳಿತು ಎನ್ನಗೆ. ಆ ಧ್ವನಿಯು ನನಗೆ ಕೇಳಿಸಿಲ್ಲಲ್ಲ ಪಾರ್ಥ. ಎನ್ನ ಹೃದಯದೊಳ್ ಭುಗಿಲ್ಲೆಂದು ಸಂಪಾಯಮಾನವಾಯಿತು. ಎನ್ನ ಮನಸ್ಸಿಗಿನ್ನೇನಿದೆ, ಮಗನನ್ನು ಕಾಣಲಾರನೆಂದು ದೃಗಗಳಲ್ಲಿ ಮಿತಿ ಮೀರಿ ಕಣ್ಣೀರು ಸುರಿಯುತ್ತಲಿವೆ. ಗಳಿಗೆ ಬಾಲಕನ ಮೋಹವನ್ನು ನೆನೆಸಿಕೊಂಡರೆ ಉರಿಯದ್ದು ಹೊರಸೂಸುತ್ತಲಿದೆ. ಜಗದೊಡೆಯನೇ ಕಲಿಪಾರ್ತನೆ, ನಗುಮುಖದ ಮಗುವಿನನ್ನು ಕಳೆದುಕೊಂಡು ಹೊರಗಳಿಗೂ ಸಹ ಜೀವಿಸಲಾರನು. ಖಗರಾಧ್ವಮನನೇ ಅರ್ಜುನನೇ ನಿಖರದೊಳಗೆ ಸುಕುಮಾರನೆಯ ತಗುವ ಯುದ್ಧ ರಂಗದ ಸುದ್ದಿಯನ್ನ ಮುಂದೆ ಮುಜುರಿದ್ದರೆ ಅದು ಕೂತಿಗೆ ಬೆಂಬಲವಾಗಿ ನಾಪೋಗಿ ನಿಲ್ಲಿಸಿ ಹೆಸರಿಲ್ಲದಂತೆ ಮಾಡಿ ಶಿಶುವಿನನ್ನು ಕರೆದುಕೊಂಡು ಬರುತ್ತಿದ್ದೇನಲ್ಲ. ಉಳಿಯಲಿಲ್ಲ ನಿನ್ನ ಮಾಯಾ ಮಾತ್ರ ಗೋಪಾಲ. ಅಭಿಮನ್ಯುವಿನ ಪ್ರಾಣಕ್ಕೆ ನೀನೇ ಮೂಲ. ವಿಜಯ ಬರಿದೇನೆ ಜರೆಯುವೆಯ ಎನ್ನಯ ಮಹಿಮೆಯಾನಿ ಮರೆತೆಯ ಸಹಿಸಲಾರೆನು ನಿಂದೆಯ. ವಿಜಯ ಬರಿದೇನೆ ಜರೆಯುವೆಯ ಎನ್ನಯ ಮಹಿಮೆಯಾನಿ ಮರೆತೆಯ ಸಹಿಸಲಾರೆನು ನಿಂದೆಯ. ವಿಜಯ
ಅರ್ಜುನ, ಜನಾರ್ದನ, ನಿನಗೆ ಇಂಥ ಅಜ್ಞಾನವು ಎತ್ತಲಿಂದ ಬಂದು ಆವರಿಸಿತು. ಈ ಕೊಳದಲ್ಲೇ ಮುಳುಗಿದ ಕ್ಷಣವೇ ಆವರಿಸಿತು ಪರಮಾತ್ಮ. ಪ್ರಾಜ್ಞನೆಂದೆನಿಸಿದ ನಿನ್ನ ಸುಜ್ಞಾನವಲ್ಲ ಈಗ ಎತ್ತ ಹೋಯಿತು. ಈ ಕೊಳದಲ್ಲೇ ಸ್ನಾನವಗೈಯುವ ಸಮಯದಲ್ಲೇ ಹೋಯಿತು ಪರಮಾತ್ಮ. ಫಲ್ಗುಣ, ಪರಮಾತ್ಮ, ನಾವೀರುವರು ಇಲ್ಲದ ಕಾಲದಲ್ಲಿ ನಿನ್ನ ತರುಳನು ಕೌರವರೊಡನೆ ದುರದಾದುರನಾಗಿ ಹೋದ ವರ್ತಮಾನವನ್ನು ಅರಿಯದೆ ಎನ್ನ ಮೇಲೆ ಬರಿದ ನಿಷ್ಠೂರದ ಬಾರದವರೆಯನ್ನು ಒರೆಸುವೆಯಾ? ಕಲಿಪಾರ್ತನೆ, ಜಗತ್ಕರ್ತನೆ, ಕೂಲಿ ಇಲ್ಲದ ನಿನ್ನ ರಥವನ್ನು ಹೊಡೆದು ಕಾಲ ಹರಣೆಯ ಮಾಡುವ ಹಾಳಿಗೆ ಇಂಥ ಕಾಲೆ ಮಾತನಾಡಬಹುದೇ? ಪಾರ್ಥ, ಜಗತ್ಕರ್ತ, ಅಭಿಮನ್ಯುವಿನ ಮರಣದ ಸಂಗತಿಯು ಕಾಣದವನನ್ನು ಕಣ್ಣಿಲಿ ನೋಡಿ ನೋಡಿ ನೀನಾಡುವ ನುಡಿಯು ಅನರ್ಥ. ಅಜ್ಞಾನವೆಂಬ ಅಂಧಕಾರಕ್ಕೆ ಸುಜ್ಞಾನವೆಂಬ ಸೂರ್ಯೋದಯನಾದ ಮುರಹರ, ಕ್ಷೀರಪ್ತಿಯಲ್ಲಿ ಉದ್ಭವಿಸಿದ ಲಕ್ಷ್ಮೀವರ, ಸುಭದ್ರಾವರ, ನೀನು ಭುವನ ಕುಕ್ಷಿಯಾಗಿಯೂ ಜಗದ್ವ್ಯಾಪಕನಾಗಿಯೂ ಸರ್ವಾಂತರಯಾಮಿಯಾಗಿಯೂ ವೇದಗಳಿಗೆ ಸಿಲುಕದ ಮಹಾಮಹಿಮನಾಗಿಯೂ ನಿನಗರಿಯದ ಕಾರ್ಯವಾವುದು ನೀನಿಲ್ಲದಿರುತ್ತದೆ ಈ ಜಗತ್ತಲ್ಲಿ. ಅದು ನಿಜ ಫಲ್ಗುಣ. ನಾರಾಯಣ, ಅರ್ಜುನ, ಜಗಜ್ಜೀವ ಜಾಲಂಗಳಿಗೆ ಸೂತ್ರಧಾರಕನಾಗಿ ಅಭಿಮನ್ಯುವಿನನ್ನ ಕೌರವರ ಕಡೆಯಿಂದ ಕೊಲ್ಲಿಸಿ ಎನ್ನ ಮುಂದೆ ಏನು ಕಾಣದವನಾಗಿ ಬೆಳೆವೆಯಾ? ಕೃಷ್ಣ, ಅರ್ಜುನ, ನಿನ್ನಳಿಯನ ಶೌರ್ಯ, ಧೈರ್ಯ, ಚಾತುರ್ಯ, ಗಾಂಭೀರ್ಯಾದಿಗಳನ್ನು ನಡೆಸಿಕೊಂಡರೆ ಬಪ್ಪ ನನ್ನ ಕಣ್ಣಿನೊಳಗೆ ನೀರು ತನ್ನಷ್ಟಕ್ಕೆ ತಾನೇ ಉದ್ಭವಿಸಿ ಬರುವವು. ಅವನ ಮುಖಾರವಿಂದವಂ ನೋಡದೆ ಇರಲಾರೆನೋ ನಾನೊಂದು ಕ್ಷಣ. ಕೃಷ್ಣ, ಫಲ್ಗುಣ, ನಿನ್ನಿನ ರಾತ್ರಿ ಪಂಕ್ತಿ ಭೋಜನದಲ್ಲಿ ಅಪ್ಪ ಅಪ್ಪ ಆ ಕಪಟ ನಾಟಕನಾದ ಶ್ರೀಹರಿಯನ್ನು ಮಾತ್ರ ನಂಬಬೇಡವೆಂದು ಹೇಳಿದನಲ್ಲ. ಅಯ್ಯೋ, ಈಗ ಅವನ ಮಾತು ಸಹಜವಾಗಿ ತೋರಿತಲ್ಲ. ಅಂತ ಸುಕೂಸುವಿನನ್ನು ಕಳೆದುಕೊಂಡು ಹೊರಡದೆ ಕಾದಾಡಿದರೆ ಬಂದ ಭಾಗ್ಯವೇನೋ ರುಕ್ಮಿಣಿ ಪ್ರಾಣನಾಥ. ಧರ್ಮರಥನಲ್ಲಿಗೆ ಬರಲಾರನು ನಾನು ಸರ್ವದಾ. ಅರ್ಜುನ, ಇದು ನಿನ್ ಕಥೆ ಸಂಚ